ಹಾಯ್ ಎವ್ರಿವನ್, ವೆಲ್ಕಮ್ ಬ್ಯಾಕ್ ಅಗೈನ್. ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ನಾನು ಶುರು ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನೀವು ಅಂದ್ಕೊತಾ ಇರ್ಬೋದು ಏನಿದು ಬಾಕ್ಸ್ ಅಂತ. ನಾನು ಹಿಂದಿನ ವೀಡಿಯೋದಲ್ಲೇ ಹೇಳಿದ್ದೆ, ನಾವು ಒಂದು ಡೈನಿಂಗ್ ಟೇಬಲ್ನ ಚೆಕ್ ಮಾಡ್ತಾ ಇದ್ದೀವಿ ನಮ್ಮ ಮನೆಗೆ ಅಂತ. ಸೊ ನಾವು ಅಂದ್ಕೊಂಡಿರೋ ಥರ ಡೈನಿಂಗ್ ಟೇಬಲ್ ಸಿಕ್ಕಿದ್ಮೇಲೆ ತೊಗೊಬೇಕು ಅಂದ್ಕೊಂಡಿದ್ದೀವಿ ಅಂತ ಕೂಡ ಹೇಳಿದ್ದೆ. ಸೊ ಫೈನಲಿ ನಮ್ಮ ಮನೆಗೆ ಡೈನಿಂಗ್ ಟೇಬಲ್ ಬಂದಿದೆ. ಸೊ ಇದು ಡೈನಿಂಗ್ ಟೇಬಲ್ದೇ ಬಾಕ್ಸು. ಅವ್ರು ತೊಗೊಬಂದು ಇಡ್ತಾ ಇದ್ದಾರೆ ಡೈನಿಂಗ್ ಟೇಬಲ್ನ. ಶಂಕರ್ ಅನ್ಬಾಕ್ಸ್ ಮಾಡಿದ್ದಾರೆ ಇವಾಗ ಡೈನಿಂಗ್ ಟೇಬಲ್ನ. ನಾವು ತೊಗೊಂಡಿರೋದು 4 ಸೀಟರ್ ಡೈನಿಂಗ್ ಟೇಬಲ್, ಮತ್ತು ಇದು ಸಾಲಿಡ್ ಶೇಷಮುಡ್ದು ಡೈನಿಂಗ್ ಟೇಬಲ್. ನೋಡೋಕೆ ತುಂಬಾ ಚೆನ್ನಾಗಿದೆ ಅನಿಸಿದೆ. ನನಗಂತೂ ತುಂಬಾ ಖುಷಿ ಆಯಿತು ಡೈನಿಂಗ್ ಟೇಬಲ್ ನೋಡಿ. ಇದು 4 ಸೀಟರ್ಸ್ ಇದೆ. ಆ್ಯಕ್ಚುಲಿ ನಾವು ಇದನ್ನು ಒಂದು 2-3 ಶಾಪ್ಸಲ್ಲಿ ಚೆಕ್ ಮಾಡಿದ್ವಿ. ಪರ್ಟಿಕ್ಯುಲರಾಗಿ ನಮಗೆ 4 ಸೀಟರ್ದೇ ಡೈನಿಂಗ್ ಟೇಬಲ್ ಬೇಕಾಗಿತ್ತು. ಹಾಗೆ ಮತ್ತು ನಮಗೆ ಟೇಬಲ್ ಕೆಳಗಡೆ ಚೇರ್ಸ್ ಹೋಗೋ ಥರದ್ದೇ ಬೇಕಾಗಿತ್ತು. ಸೊ ನಾವು ಶಾಪ್ಸಲ್ಲಿ 1-2 ಕಡೆ ಚೆಕ್ ಮಾಡಿದ್ವಿ, ಬಟ್ ನಮಗೆ ಶಾಪ್ಸಲ್ಲಿ ಅವೈಲೇಬಲ್ ಇರಲಿಲ್ಲ. ಸೊ ಫೈನಲಿ ನಾವು ಅಮೆಝಾನಲ್ಲಿ ಚೆಕ್ ಮಾಡಿದ್ವಿ. ಅಮೆಝಾನಲ್ಲಿ ನಮಗೆ ಸಿಕ್ತು ನಾವು ಅಂದ್ಕೊಂಡಿರೋ ಥರ ಡೈನಿಂಗ್ ಟೇಬಲೇ. ಸೊ ಓಕೆ ಅಂತ ಅಮೆಝಾನಲ್ಲೇ ನಾವು ಬುಕ್ ಮಾಡಿ ತೊಗೊಂಡ್ವಿ ಈ ಒಂದು ಡೈನಿಂಗ್ ಟೇಬಲ್ನ. ಮೇಯ್ನ್ಲಿ ನಾವು ಇದೇ ರೀತಿ ಡೈನಿಂಗ್ ಟೇಬಲ್ನ ಏನಕ್ಕೆ ಚೂಸ್ ಮಾಡಿದ್ವಿ ಅಂತ ಅಂದರೆ, ಟೇಬಲ್ ಕೆಳಗೆ ಚೇರ್ಸ್ ಹೋಗೋದ್ರಿಂದ ಚಿಕ್ಕದಾಗಿ ಚೊಕ್ಕವಾಗಿ ಕಾಣುತ್ತೆ. ಹಾಗೆ ಇದು ಒಂದು ಡಿಫ್ರೆಂಟ್ ಲುಕ್ಕನ್ನ ಕೊಡುತ್ತೆ ನಿಮಗೆ.
ಟೇಬಲ್ ಬಂದ ಖುಷಿಗೆ ಸಿಂಪಲ್ಲಾಗಿ ಕ್ಯಾಂಡಲ್ ಡಿನ್ನರ್ ಮಾಡೋಣ ಅಂತ ಹೇಳಿಬಿಟ್ಟು ಎಲ್ಲ ಅರೇಂಜ್ಮೆಂಟ್ನ ಮಾಡ್ಕೊಂಡಿದ್ದೀವಿ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ನಾವು ಯಾವ ರೀತಿಯಾದ ಒಂದು ಡೈನಿಂಗ್ ಟೇಬಲ್ನ ನಮ್ಮ ಮನೆಗೆ ಚೂಸ್ ಮಾಡಿದ್ದೀವಿ ಅಂತ ಹೇಳಿ. ಇದು 4 ಸೀಟರ್ ಡೈನಿಂಗ್ ಟೇಬಲ್. ಹಾಗೆ ಟೇಬಲ್ ಕೆಳಗೆ ಚೇರ್ಸ್ ಹೋಗುತ್ತೆ. ಸೊ ಟೇಬಲ್ ಕೆಳಗೆ ಚೇರ್ಸ್ ಹೋಗೋದ್ರಿಂದ ನಿಮಗೆ ಒಂದು ಡಿಫ್ರೆಂಟ್ ಲುಕ್ನ ಕೊಡುತ್ತೆ ಮನೆಗೆ. ಹಾಗೆ ಕಡಿಮೆ ಸ್ಪೇಸಲ್ಲಿ ಈ ಒಂದು ಡೈನಿಂಗ್ ಟೇಬಲ್ನ ನಾವು ಇಡ್ಬೋದು. ಸ್ವಲ್ಪ ಸ್ಪೇಸ್ ಕಡಿಮೆ ಇದೆ ಅಥವಾ ಸ್ಪೇಸ್ನ ಉಳಿಸ್ಬೇಕು ಅಂದ್ಕೊಂಡಿದ್ರೆ ಈ ರೀತಿಯಾದ ಒಂದು ಡೈನಿಂಗ್ ಟೇಬಲ್ನ ನೀವು ಚೂಸ್ ಮಾಡ್ಬೋದು. ಸೊ ನಿಮಗೂ ಕೂಡ ಈ ಒಂದು ಡೈನಿಂಗ್ ಟೇಬಲ್ ಇಷ್ಟ ಆಗಿದ್ರೆ, ನೀವು ಯಾರಾದರೂ ಈ ರೀತಿಯಾದ ಡೈನಿಂಗ್ ಟೇಬಲ್ ಪರ್ಚೇಸ್ ಮಾಡಬೇಕಂತ ಅಂದ್ಕೊಂಡಿದ್ರೆ, ನಾನು ತೊಗೊಂಡಿರುವಂತಹ ಡೈನಿಂಗ್ ಟೇಬಲ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ನಿಮಗೆ ಹೆಲ್ಪ್ ಆಗಲಿ ಅಂತ. ಸೊ ಆ ಲಿಂಕ್ನ ಯೂಸ್ ಮಾಡಿಕೊಂಡು ನೀವು ಕೂಡ ನಿಮ್ಮ ಮನೆಗೆ ಈ ರೀತಿಯಾದೊಂದು ಡೈನಿಂಗ್ ಟೇಬಲ್ನ ಪರ್ಚೇಸ್ ಮಾಡ್ಬೋದು. ಹಾಗೆ ನಮ್ಮ ಮನೆಯ ಡೈನಿಂಗ್ ಟೇಬಲ್ ನಿಮಗೆ ಇಷ್ಟ ಆಯಿತಾ, ಹೇಗಿದೆ ಅಂತ ಹೇಳಿಬಿಟ್ಟು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಪ್ಲೀಸ್ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಇವತ್ತಿನ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್, ಶೇರ್ ಹಾಗೆ ಕಾಮೆಂಟ್ ಮಾಡೋದನ್ನ ಪ್ಲೀಸ್ ಮರಿಬೇಡಿ. ಹಾಗೆ ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ರೋ ಅವರೆಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್. ಆ್ಯಂಡ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಸೊ ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್, ಲವ್ ಯು ಆಲ್.